ಇಂದೇ ಡೌನ್ಲೋಡ್ ಮಾಡಿ ಮತ್ತು ನಿಮ್ಮ ನೆಚ್ಚಿನ ಶೋಗಳನ್ನು ಆನಂದಿಸಿ. ನಾವು ಈ ಕಾಲೇಜಿಗೆ ಬಂದಾಗ ನಾವು ಫ್ರೆಶರ್ಸ್ ಆಗಿದ್ದಾಗ ನಮ್ಮ ಸೀನಿಯರ್ಸ್ ನಮ್ಮ ಹತ್ರ ಪಾರ್ಟಿ ತೊಗೊಂಡಿದ್ದಾರೆ. ಈಗ ನೀವು ಅಷ್ಟೇ, ಅಂದರೆ ಈಗ ಹೊಸದಾಗಿ ಬಂದಿರೋ ಫ್ರೆಶರ್ಸ್ಗಳು ನಮ್ಮ ಪಾರ್ಟಿ ಕೊಡಬೇಕು. ಪಾರ್ಟಿ ಅಂದರೆ ಬರೀ ಊಟ ತಿಂಡಿ ಮಾತ್ರ ಅಲ್ಲ, ಒಂದು ಮಿನಿ ಕಲ್ಚರಲ್ ಪಾರ್ಟಿ ಆಗಿರಬೇಕದು. ನೋಡ್ರ, ನಿಮ್ಮಲ್ಲಿ ಏನೇನು ಟ್ಯಾಲೆಂಟ್ ಇದೆ ಅಂತ ನಮಗೆ ತೋರಿಸ್ಬೇಕು. ನೀವು ಎಂಜಾಯ್ ಮಾಡಿ, ನಾವು ಎಂಜಾಯ್ ಮಾಡ್ತೀವಿ. ಆಗಲೇ ನೀವು ಈ ಕಾಲೇಜಲ್ಲಿ ಓದೋದಕ್ಕೆ ಎಲಿಜಿಬಲ್ಲು. ಮುಂದಿನ ವರ್ಷ ಬರೋವಂಥ ಪ್ರೆಷರ್ ಹತ್ರ ಪಾರ್ಟಿ ಕೇಳಬೇಕಲ್ಲ, ಅದಕ್ಕೆ ನೀವು ಎಲಿಜಿಬಲ್ ಆಗ್ತೀರಾ. ಇದಪ್ಪ ಜೋಶು ಅಂದರೆ. ಸರಿ, ನಿಮ್ಮೆಲ್ರಿಗೂ ಏನೇನು ಟ್ಯಾಲೆಂಟ್ ಇದೆ ಅಂತ ಒಬ್ಬೊಬ್ರು ಹೇಳಿ. ನಾನು ಕವನ ಬರೆದು ಓದ್ತೀನಿ. ಏನು ನಿನ್ನ ಹೆಸರು? ರಕ್ಷಿತಾ. ನಾನು ಹರ್ಷಿತಾ, ಹಾಡಾಡ್ತೀನಿ. ಕೇಳಕ್ಕಾಗಲ್ಲ. ನನ್ನ ಹೆಸರು ಅನಿಲ್, ನಾನು ಏಕಪಾತ್ರ ಅಭಿನಯ ಮಾಡ್ತೀನಿ. ನೋಡಕ್ಕಾಗಲ್ಲ. ಹೇ ಬ್ರೋ, ನಾನು ಹೈ ಜಂಪ್ ಮಾಡ್ತೀನಿ. ಬ್ರೋ, ಅವನು ಈ ಬಿಲ್ಡಿಂಗ್ ಮೇಲಿಂದ ಬೇಕಾದ್ರೂ ಜಂಪ್ ಮಾಡ್ತಾನೆ. ಬ್ರೋ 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 ಒಂದು ನಿಮಿಷ. ನೀವು ಮಿಕ್ದವ್ರದೆಲ್ಲ ಆಮೇಲೆ ಕೇಳ್ಕೊಳ್ಳಿ. ಇಲ್ಲಿ ನಮ್ಮ ಲಕ್ಷ್ಮೀ ಕೇಶವ ಪುರೋಹಿತ್ ಅವರಿದ್ದಾರೆ. ಅವರು ಸೂಪರ್ ಆಗಿ ವೆಸ್ಟರ್ನ್ ಡ್ಯಾನ್ಸ್ ಮಾಡ್ತಾರೆ. ಹಿಪ್ ಹಾಪು, ಬಾಲಿವುಡ್ಡು, ಜಾಝು ಎಲ್ಲ ಸೂಪರಾಗಿ ಮಾಡ್ತಾರೆ. ನೀವು ಅವ್ರ ಹತ್ರ ಡ್ಯಾನ್ಸ್ ಮಾಡಿಸ್ಲೇಬೇಕು ಬ್ರೋ. ಎಸ್ ಎಸ್, ಎಲ್ಲರೂ ಲಕ್ಷ್ಮಿನ ಚಿಯರ್ ಅಪ್ ಮಾಡಿ. ಇಲ್ಲ ಇಲ್ಲ ಇಲ್ಲ, ಮೊದಲು ಅವ್ರ ಹೆಸರು ಬರ್ಕೊ. ನನ್ಗದೆಲ್ಲ ಬರಲ್ಲ. ಲಕ್ಕಿ, ಸುಮ್ಮನೆ ನೀನು ನಾಚ್ಕೋಬೇಡಪ್ಪ. ಮಾಡು ಬ್ರೋ, ಹೆಸರು ಬರ್ಕೊಳ್ಳಿ ಬ್ರೋ. ನೀವು ಒಂದ್ಸಲ ಹೆಸರು ಕೊಟ್ಮೇಲೆ ಮುಗೀತು, ಮಾಡಲೇಬೇಕು ಅಷ್ಟೇ. ಬ್ರೋ, ಆಮೇಲೆ ನಮ್ಮ ಲಕ್ಷ್ಮಿ ಫ್ರೆಂಡ್ ಇದಾರಲ್ಲ, ಅವರು ಕರ್ಣ ಕಠೋರ ಹಾಡುಗಳನ್ನು ಹಾಡಿ ನಮ್ಮ ಸೀನಿಯರ್ಸ್ ನೆಮ್ಮದಿಯನ್ನು ಹಾಳು ಮಾಡಬೇಕೆಂಬುದು ನನ್ನದೊಂದು ಇದು. ಓಕೆ ಚಿಲ್, ಲೆಟ್ಸ್ ಆಲ್ ಗೇರ್ ಫಾರ್ ದ ಫ್ರೆಶರ್ಸ್ ಪಾರ್ಟಿ. See you. ಆದಿ, ಒಂದ್ ನಿಮಿಷ ಬಂದ್ರೆ ಸರಿ. ಈಗ ಇಷ್ಟೊಂದು ಕೇಳ್ಕೊತಿದ್ಯಲ್ಲ, ಬರ್ತೀನಿ. ಏನು ಇದೆಲ್ಲ? ಹೆಂಗೆ ಫೋಟೋಸ್ ತುಂಬಾ ಚೆನ್ನಾಗಿದೆ ಅಲ್ವಾ? ನೀನ್ ಹಿಂಗೆ ಕೋತಿ ಥರ ಆಡ್ಕೊಂಡು ನನ್ನ ಕಾಲು ಎಳಿತಾ ಇದ್ರೆ ಈ ಫೋಟೋಸ್ನ ಎಲ್ರಿಗೂ ತೋರಿಸ್ಬಿಡ್ತೀನಿ. ಅಷ್ಟೇ ಅಲ್ಲ, ಪಾಂಪ್ಲೇಟ್ ಮಾಡಿ ಎಲ್ಲ ಕಡೆ ಅಂಟಿಸ್ಬಿಡ್ತೀನಿ. ಏಯ್ ನೋಡು, ಸುಮ್ಮನೆ ಬ್ಲ್ಯಾಕ್ ಮೇಲೆಲ್ಲ ನನ್ನ ಹತ್ರ ಇಟ್ಕೊಬೇಡ. ನಾನು ಮೊದಲೇ ಸರಿ ಇಲ್ಲ ಹೇಳ್ತಾ ಇದ್ದೀನಿ. ನನಗೆ ನಿನ್ ಥರ ಎಲ್ಲ ಡವ್ ಮಾಡಕ್ ಬರಲ್ಲ. ಡವ್ ರಾಜ. ಲಕ್ಷ್ಮಿ ಸೈಲೆಂಟ್ ಆಗಿದ್ದಾಗ ಸಾಧ್ವಿ ವೈಲೆಂಟ್ ಆದ್ನೋ. ಇದೇ ಕೊನೆ. ಹೇಳ್ತಾ ಇದ್ದೀನಿ, ನನ್ನ ಹತ್ರ ಬಾಲ ಬಿಚ್ಬೇಡ. ಹೋಗ್ತಾ ಇರು. ಆಯ್ತು ಆಯ್ತು, ಹೋಗು. ಊರೆಲ್ಲ ನಿಂತು ಕೇಳಲಿ